ನೀ ಕ್ಲಿಕ್ಕಿಂಗ್ ಸೌಂಡ್ ಬರ್ತಾ ಇರುತ್ತೆ, ಮಂಡಿ ಕ್ಲಿಕ್ ಕ್ಲಿಕ್ಕಿಂಗ್ ಶಬ್ದ ಬರ್ತಾ ಇರುತ್ತೆ. ಅದು ನಾರ್ಮಲ್ ಡೇಂಜರಸ್ ಎಷ್ಟು ಜನ ಕೇಳ್ತಾರೆ. ನಾರ್ಮಲ್ ಇರ್ಬೋದು, ಡೇಂಜರ್ ಇರ್ಬೋದು. ನಾರ್ಮಲ್ ಯಾವಾಗ ಅಂದರೆ ಅದ್ರ ಜೊತೆ ಪೇಯ್ನ್ ಇಲ್ಲ, ಸ್ವೆಲ್ಲಿಂಗ್ ಇಲ್ಲ, ಎಫ್ಯೂಷನ್ ಇಲ್ಲ, ಓಡಾಡೋಕ್ಕೇನು ತೊಂದರೆ ಇಲ್ಲ ಅಂದರೆ ಇಟ್ಸ್ ನಾರ್ಮಲ್. ಬಟ್ ಅದ್ರ ಜೊತೆ ನೋವು ಬರ್ತಾ ಇದೆ, ಇದ್ದಕ್ಕಿದ್ದ ಊತ ಬರ್ತದೆ, ಕೂತ್ಕೊಂಡಿದ್ದರೆ ಕ್ಲಕ್ಕ ಶಬ್ದ ಬಂದ್ಬಿಡ್ತದೆ, ಬಿದ್ದೋದಂಗೆ ಆಗ್ತಾಯಿದೆ, ಅನ್ಸ್ಟೇಬಲ್ ಫೀಲಿಂಗ್ ಆಗ್ತಾಯಿದೆ, ಮತ್ತು ರೊಟೇಷನ್ ಮೂಮೆಂಟ್ಸ್ ಪೇನ್ ಆಗ್ತಿದೆ ಅಂತಂದರೆ ಏನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಸೊ ಹಾಗೆ ನಾರ್ಮಲ್ನ ಅಬ್ನಾರ್ಮಲ್ ಅಂತ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಕ್ವಾಲಿಫೈಡ್ ಆರ್ಥೋಪೆಡಿಸ್ಟನ್ನು ತೋರಿಸಿ ಡ್ಯಾನ್ಸ್ ಪಕ್ಕ ಮಾಡಿ ಅರ್ಲಿ ಸ್ಟೇಜಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಅನುಕೂಲ ಆಗುತ್ತೆ. ಜೊತೆಗೆ ಬರೀ ನಾರ್ಮಲ್ ಕ್ಲಿಕ್ಕಿಂಗ್ ಸೌಂಡ್ ಬರ್ತಿದ್ರೆ ಬಾಡಿ ವೇಟ್ ಕಂಟ್ರೋಲ್ ಮಾಡೋದ್ರಿಂದ, ಮಂಡಿಗೆ ಎಕ್ಸಸೈಸ್ ಮಾಡೋದ್ರಿಂದ ಖಂಡಿತ ಕ್ಲಿಕ್ ಸೌಂಡ್ ಕಡಿಮೆ ಆಗುತ್ತೆ, ಅನುಕೂಲ ಆಗುತ್ತೆ. ಬಟ್ ಮೆನಿಸ್ಕಲ್ ಟೇರ್ ಇತ್ತು ಅಥವಾ ಕಾರ್ಟ್ಲೇಜ್ ಡ್ಯಾಮೇಜ್ ಆಗಿತ್ತು, ಬೇರೆ ರೀತಿಯ ಕಾರಣಗಳಿದ್ರೂ ಕೂಡ ಡಯಾಗ್ನೋಸ್ ಬೇಗ ಮಾಡಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಅನುಕೂಲ ಆಗುತ್ತೆ.